नमस्कार ಗೆಳೆಯರೇ ಎಲ್ಲರಿಗೂ ಜಾಬ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ನೀವಿಲ್ಲಿ ನೋಡ್ತಾ ಇರಬಹುದು ಸ್ನೇಹಿತರೆ ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತ ರಾಯಚೂರು ಶಾಖೋತ್ಪನ್ನ ವಿದ್ಯುತ್ ಕೇಂದ್ರ ಶಕ್ತಿನಗರ ಈ ಒಂದು ಸಂಸ್ಥೆಯ ವತಿಯಿಂದ ಒಂದು ಗುತ್ತಿಗೆ ಆಧಾರದ ಮೇಲೆ ನೇಮಕಾತಿ ಪ್ರಕಟಣೆ ಬರುತ್ತಾ ಇದೆ ಈ ಒಂದು ಉದ್ದಗಳ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಅದಕ್ಕೂ ಮೊದಲು ನೀವಿದೆ ಮೊದಲನೇ ಬಾರಿಗೆ ನಮ್ಮ ಚಾನೆಲ್ನ ನೋಡ್ತಾ ಇದ್ದರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅದನ್ನೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ ಅನ್ನು ಕೂಡ ಕ್ಲಿಕ್ ಮಾಡಿ ಎಲ್ಲ ಅಪ್ಡೇಟ್ಸ್ ನಿಮಗೆ ತಲುಪುತ್ತೆ ಇಲ್ಲಿ ನೋಡಬಹುದು ಸ್ನೇಹಿತರೆ ರಾಯಚೂರು ಶಾಖೋತ್ಪನ್ನ ವಿದ್ಯುತ್ ಕೇಂದ್ರದ ಆಸ್ಪತ್ರೆಗೆ ಈ ಕೆಳಕಂಡ ಉದ್ದೇಶಗಳನ್ನು ಗುತ್ತಿಗೆ ಆಧಾರದ ಮೇಲೆ ನಿಬಂಧನೆಗಳನ್ನು ಒಳಪಟ್ಟು ಅರ್ಹ ಅಭ್ಯರ್ಥಿಗಳಿಂದ 11 ತಿಂಗಳ ಅವಧಿಗೆ ಕಾರ್ಯನಿರ್ವಹಿಸಲು ಅರ್ಜಿಗಳನ್ನು ಆಹ್ವಾನಿಸ್ತಾ ಇದ್ದಾರೆ ಸ್ಟಾಫ್ ನರ್ಸ್ ಈ ಒಂದು ಉದ್ದೇಶಕ್ಕೆ ಅರ್ಜಿಯನ್ನು ಸಲ್ಲಿಸಲು ಬಿಎಸ್ಸಿ ಅನ್ನು ಮಾಡಿರಬೇಕು ನರ್ಸಿಂಗ್ ಅಲ್ಲಿ ಅಥವಾ ಡಿಪ್ಲೊಮಾವನ್ನು ನರ್ಸಿಂಗ್ ಅಲ್ಲಿ ಮಾಡಿರಬೇಕು ಒಟ್ಟು 8 ಉದ್ದೇಶಗಳು ಇದೆ ಸ್ನೇಹಿತರೆ ಆಯ್ಕೆಯಾದವರಿಗೆ 27452 ರೂಪಾಯಿ ವೇತನವನ್ನು ನೀಡಲಾಗುತ್ತೆ ಅದನ್ನ ಇಲ್ಲಿ ನೋಡಬಹುದು ಆಪ್ಟೋಮಾಲಜಿಸ್ಟ್ ಡಿಪ್ಲೊಮಾವನ್ನು ಮಾಡಿರಬೇಕು ಆಪ್ಟೋಮಾಲಿಕಲಿ ಅದನ್ನ ಒಂದು ಉದ್ದೇ ಇದೆ ಅದನ್ನ ಲ್ಯಾಬ್ ಟೆಕ್ನಿಷಿಯನ್ ಬ್ಯಾಚುಲರ್ ಮೆಡಿಕಲ್ ಲ್ಯಾಬೋರೇಟರಿ ಟೆಕ್ನಾಲಜಿಯಲ್ಲಿ ಪದವಿಯನ್ನು ಪಡೆದಿರಬೇಕಾಗುತ್ತೆ ಅಥವಾ ಡಿಪ್ಲೊಮಾವನ್ನು ಮಾಡಿರಬೇಕಾಗುತ್ತೆ ಮೆಡಿಕಲ್ ಲ್ಯಾಬೋರೇಟರಿಯಲ್ಲಿ ಅಂತ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬಹುದು ಅದನ್ನ ಒಂದು ಉದ್ದೇ ಇದೆ ಅದನ್ನ ಎಕ್ಸ್ರೇ ಟೆಕ್ನಿಷಿಯನ್ ಗೆ ಡಿಪ್ಲೊಮಾವನ್ನು ಮಾಡಿರಬೇಕಾಗುತ್ತೆ ಮೆಡಿಕಲ್ ಎಕ್ಸ್ರೇ ಟೆಕ್ನಾಲಜಿಯಲ್ಲಿ ಆಯ್ಕೆ ಅಂದ್ರೆ ಆಯ್ಕೆಯಾದವರಿಗೆ ವೇತನವನ್ನ ಇಲ್ಲಿ ನಿಗದಿಪಡಿಸಿಲ್ಲ ಇನ್ನು ಹಾಗೇನೇ ಫಾರ್ಮಸಿಸ್ಟ್ ಬ್ಯಾಚುಲರ್ ಫಾರ್ಮಸಿಯನ್ನ ಮಾಡಿರಬೇಕಾಗುತ್ತೆ ಅಥವಾ ಡಿಪ್ಲೊಮಾವನ್ನ ಮಾಡಿರಬೇಕು ಫಾರ್ಮಸಿಯಲ್ಲಿ ಒಂದು ಉದ್ದೇ ಇದೆ ಸ್ನೇಹಿತರೆ ಹಾಗೇನೇ ಈ ಎಲ್ಲಾ ಉದ್ದೇಗಳಿಗೆ ಹೋಗಲು ಇಚ್ಛೆಪಡುವಂತ ಅಭ್ಯರ್ಥಿಗಳು ಇಲ್ಲಿ ನೋಡಬಹುದು ನೀವು ಮೇಲೆ ತಿಳಿಸಿದ ವಿದ್ಯಾರ್ಹತೆ ಹೊಂದಿದ ಆಸಕ್ತ ಅಭ್ಯರ್ಥಿಗಳು ತಮ್ಮ ಬಯೋಡೇಟಾ ಸಂಬಂಧಪಟ್ಟ ಎಲ್ಲಾ ದೃಢೀಕೃತ ದಾಖಲೆಗಳನ್ನು ಬೆರಳಚ್ಚು ಪ್ರತಿಗಳೊಂದಿಗೆ ಅರ್ಜಿಗಳನ್ನು ದಿನಾಂಕ 14/11/2020 ರ ಒಳಗಾಗಿ ಈ ಕಚೇರಿಗೆ ತಲುಪುವಂತೆ ಕಳುಹಿಸತಕ್ಕದ್ದು ನಂತರ ಬಂದ ಅರ್ಜಿಗಳನ್ನು ಮತ್ತು ಅಪೂರ್ಣ ಮಾಹಿತಿಯುಳ್ಳ ಅರ್ಜಿಗಳನ್ನು ಯಾವುದೇ ಕಾರಣಕ್ಕೂ ಪರಿಗಣಿಸಲಾಗುವುದಿಲ್ಲ ಅಂತ ತಿಳಿಸ್ತಾ ಇದೆ ಇಲ್ಲಿ ಏನಿದೆ ಇದು ಅಡ್ರೆಸ್ ಇದೆಯಲ್ಲ ರಾಯಚೂರು ಶಾಖೋತ್ಪನ್ನ ವಿದ್ಯುತ್ ಕೇಂದ್ರ ಈ ಒಂದು ಅಡ್ರೆಸ್ ಗೆ ನೀವು 14/11/2020 ಈ ಒಂದು ದಿನಾಂಕದ ಒಳಗಾಗಿ ಕಳಿಸಬೇಕು ಸ್ನೇಹಿತರೆ ಆಸಕ್ತಿ ಇರುವಂತ ಅಭ್ಯರ್ಥಿಗಳು ಅದನ್ನು ಸೆಲೆಕ್ಟ್ ಆದ ಅಭ್ಯರ್ಥಿಗಳಿಗೆ ಅವರೇ ಇಮೇಲ್ ಅಥವಾ ಫೋನ್ ಮುಖಾಂತರ ತಿಳಿಸ್ತಾರೆ ಹಾಗೇನೇ ಇದೊಂದು ಇವತ್ತಿನ ಮಾಹಿತಿ ಆಗಿತ್ತು ಗೆಳೆಯರೇ ಹೀಗೆ ಎಲ್ಲ ಉದ್ಯೋಗದ ಮಾಹಿತಿಗೋಸ್ಕರ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮುಂದಿನ ಮಾಹಿತಿಯೊಂದಿಗೆ ಭೇಟಿಯಾಗ್ತೀನಿ ಧನ್ಯವಾದಗಳು